ಯಾರ ಒಲವು ಯಾರ ಕಡೆಗೋ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಇಲ್ಲಿ ತನಕ ಸಾಕಷ್ಟು ಚರ್ಚೆ ಆಯಿತು, ನಾವು ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ಜೊತೆಗೆ ಬೇರೆ ಬೇರೆ ಭಾಗದ ಸ್ಥಿತಿಗತಿಗಳೇನು ಅದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ಕೊಟ್ಟಾಯಿತು. ನಾವು ಮಲ್ನಾಡು ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ, ಅಲ್ಲಿ ಎಷ್ಟು ಜಿಲ್ಲೆಗಳು ಬರ್ತವೆ ಅದರ ಸ್ಥಿತಿಗತಿಗಳು ಏನು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳ್ತಾರೆ ಕಾರಣ ಬೇರೆ ಬೇರೆ ಪಕ್ಷದ ನಾಯಕರಿದ್ದಾರೆ. ನಾನು ಆರಂಭ ಮಾಡ್ತಾ ಇದ್ದೀನಿ ಸುದರ್ಶನ್ ಅವರ ಮುಖಾಂತರ. ಸುದರ್ಶನ್ ಜಿ, ಮಲ್ನಾಡು ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಒಟ್ಟು ಕ್ಷೇತ್ರಗಳಲ್ಲಿ 21 ಅದರ ಅಂಕಿಅಂಶಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಬಿ ಜೆ ಪಿ 4ರಲ್ಲಿ ಗೆಲ್ಲಬಹುದು, ಕಾಂಗ್ರೆಸ್ 5-6, ಜೆ ಡಿ ಎಸ್ 5, ಕೆ ಜೆ ಪಿ 6-7 ಕ್ಷೇತ್ರಗಳಲ್ಲಿ ತಾವಲ್ಲೇ ಸಾಧಿಸ್ಬೋದು ಅನ್ನುವಂಥದ್ದು ಏನೇ ತಿಳಿಸಿರ್ ತಾವು? ನೋಡಿ, ನಾ ಏನು ಹೇಳ್ತೇನೆ, ನಾನು ಪ್ರಾರಂಭದಲ್ಲೂ ಕೂಡ ಹೇಳಿದ್ದೇನೆ, ಇದು ಸ್ಪಷ್ಟವಾದಂಥ ಚಿತ್ರಣ ಬರುವಂಥದ್ದು ಯಾವಾಗ ಅಂತ ಹೇಳಿದ್ರೆ, ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತಾರಲ್ಲ, ನಿಜ, ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಮತ್ತು ಅದಕ್ಕೆ ಪೂರ್ವಭಾವಿಯಾಗಿ ಎಲೆಕ್ಷನ್ ಕಮಿಷನ್ ಅವರು ಡೇಟ್ಸ್ ಅನೌನ್ಸ್ ಮಾಡ್ತಾರೆ ಮೊದಲನೇದು, ಆ ಸಂದರ್ಭದಲ್ಲಿ ಒಂದು ವಾತಾವರಣ ಅಂದಾಜು ಸಿಗುತ್ತೆ. ನಂತರ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಕೂಡ, ಯಾಕಂತ ಹೇಳಿದ್ರೆ ಇವತ್ತು ಅನೇಕ ಅವಾಂತರಗಳನ್ನು ನಾವು ನೋಡ್ತಿದ್ದೇವೆ. ಈಗ ನೀವೇ ಹೇಳಿದಾಗೆ ಅನೇಕ ಅವಾಂತರಗಳು, ಕೆಲವರು ಅಲ್ಲಿ ಹೋಗ್ಬೋದು, ಕೆಲವರು ಇಲ್ಲಿ ಬರ್ಬೋದು, ಹಾಗೆ ಆ ರೀತಿಯಾದಂಥ ಸಂದರ್ಭಗಳು ಇದಾವಲ್ಲಿ. ಆಮೇಲೆ ಮಲೆನಾಡು ಕರ್ನಾಟಕ ಕೂಡ ಸಾಕಷ್ಟು ತಿಳುವಳಿಕೆ ಇರತಕ್ಕಂಥ ಪ್ರದೇಶಗಳಿದ್ದಾವೆ, ಪ್ರಬುದ್ಧ ಮತದಾರರಿದ್ದಾರೆ, ಸಾಕಷ್ಟು ಪ್ರಬುದ್ಧ. ಇಡೀ ಕರ್ನಾಟಕದ ಜನನೇ ಪ್ರಬುದ್ಧವಾದಂಥ ಮತದಾರರು. ಯಾಕಂತೇಳಿದ್ರೆ ಒಂದು ಉದಾಹರಣೆ ನಮ್ಮ ಮುಂದೆ ಈಗಾಗಲೇ ಇದೆ. 84-85 ರಾಜೀವ್ ಗಾಂಧಿಯವರಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲವನ್ನು ಸೂಚಿಸಿದಂಥ ಕರ್ನಾಟಕದ ಮತದಾರರು ಒಂದೇ ತಿಂಗಳ ಅಂತರದಲ್ಲಿ ಜನತಾ ಪಕ್ಷಕ್ಕೆ ರಾಮಕೃಷ್ಣ ಹೆಗಡೆಯವರ ನಾಯಕತ್ವಕ್ಕೆ ಮತವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ ಕರ್ನಾಟಕದ. ಅಂದರೆ ಅವ್ರಿಗೆ ಕ್ಲಾರಿಟಿ ಇದೆ, ಅವರಿಗೆ ಯಾವ ರೀತಿಯಾದಂಥ ನಿಲುವನ್ನು ರಾಜ್ಯದ ದೃಷ್ಟಿಯಿಂದ, ರಾಷ್ಟ್ರದ ಹಿತ ದೃಷ್ಟಿಯಿಂದ ತಗೊಳ್ಬೇಕು ಅಂತಕ್ಕಂಥ ಕ್ಲಾರಿಟಿ ಇದೆ. ಸೊ ಅಂಡರ್ ಕರೆಂಟ್ ಅಂದರೆ ಇಲ್ಲಿ ಒಟ್ಟು ಏನು ಮತದಾರ ಬಯಸ್ತಾ ಇದ್ದಾನೆ ಅಂತ ಹೇಳಿದ್ರೆ, ಇಲ್ಲೊಂದು ಬದಲಾವಣೆಯನ್ನು ಬಯಸ್ತಾ ಇದ್ದಾನೆ ಒಟ್ಟಲ್ಲಿ. ಇವತ್ತಿನ ಸನ್ನಿವೇಶಗಳ ಹಿನ್ನೆಲೆಯಲ್ಲಿ, ಇವತ್ತು ಕರ್ನಾಟಕದ ಆಗುಹೋಗಗಳ ಹಿನ್ನೆಲೆಯಲ್ಲಿ ಒಂದು ಬದಲಾವಣೆಯನ್ನು ಜನರು ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಎಸ್, ಮತ್ತು ಇವತ್ತು ಯಾರೊಬ್ಬರು ಕೂಡ ಅಧಿಕಾರಕ್ಕೆ, ಒಂದೇ ಒಬ್ಬ ವ್ಯಕ್ತಿ ಅಧಿಕಾರಕ್ಕೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ಪಕ್ಷದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಕೂಡ ಕಾಂಗ್ರೆಸ್ ಅಂತ ಒಂದು ದೊಡ್ಡ ಪಕ್ಷದಲ್ಲಿ ಸಾಮೂಹಿಕ ನಾಯಕತ್ವನೇ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ವಿವಿಧ ಧರ್ಮಗಳಿರ್ತಕ್ಕಂಥ, ವಿವಿಧ ಜನಾಂಗಗಳಿರ್ತಕ್ಕಂಥ, ವಿವಿಧ ಪ್ರದೇಶಗಳಿರ್ತಕ್ಕಂಥ ವೈವಿಧ್ಯತೆ ಇದೆ ಕರ್ನಾಟಕದಲ್ಲಿ. ಹೀಗಾಗಿ ಸಾಮೂಹಿಕ ನಾಯಕತ್ವದ ಅಡಿನಲ್ಲೇ ಕೆಲಸವನ್ನು ಮಾಡಿದಾಗ ಮಾತ್ರ ಖಂಡಿತ ಸಾಧ್ಯ ಆಗುತ್ತೆ ಅಂತಕ್ಕಂಥ ಆ ಮಾತನ್ನು ಕೂಡ ಮತದಾರ ಕೂಡ ಹೇಳ್ತಾ ಇದ್ದಾನೆ. ಅದಕ್ಕೆ ಅನುಗುಣವಾಗಿಯೇ ಕೂಡ ನಾವು ಕೂಡ ಕೆಲಸವನ್ನು ಮಾಡಬೇಕಾಗುತ್ತೆ, ನಮ್ಮ ಜವಾಬ್ದಾರಿಯನ್ನು ಕೂಡ ನಾವು ಹೆಚ್ಚಿಸ್ಕೊಳ್ಬೇಕಾಗುತ್ತೆ. ಓಕೆ, ಫೈನ್. ದತ್ತಾರೆ, ಮಲೆನಾಡು ಕರ್ನಾಟಕದಲ್ಲಿ ಭಾಳ ಸ್ಥೂಲವಾಗಿ ನಾವು ವಿಶ್ಲೇಷಣೆ ಮಾಡೋಕ್ಕಾಗೋದಿಲ್ಲ ಈ ಸಮೀಕ್ಷೆಗಳಲ್ಲಿ. ಭಾಳ ಒಳಗಡೆಯಲ್ಲಿ ಅಂತರ್ಗತವಾಗಿರುವ ಸತ್ಯಗಳೇನಪ್ಪ ಅಂದರೆ, ಹೆಸರಿಗೆ ಅದು ಮಲೆನಾಡು ಕರ್ನಾಟಕ ಆದರೂ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮಲೆನಾಡು, ಅರೆ ಮಲೆನಾಡು, ಬಯಲುಸೀಮೆ ಅಂತಿದೆ. ಬಯಲುಸೀಮೆ ಹಾಗೆ ಇದು ಇವನ್ ಹಾಸ್ನ, ಹಾಗಾಗಿ ಬಯಲುಸೀಮೆ ಮತದಾರರ ಥಿಂಕಿಂಗ್ ಒಂದು ಲೈನಲ್ಲಿ ಇದ್ದರೆ, ಅವರ ಒಂದು ಯೋಚನೆ ಇದ್ದರೆ, ಮಲೆನಾಡಿನ ಅಪ್ಪಟ ಮಲೆನಾಡಿನವ್ರದ್ದು ಒಂಥರ ಇರುತ್ತೆ, ಅರೆ ಮಲೆನಾಡಿನವ್ರು ಬೇರೆ ಇರುತ್ತೆ. ನನಗೆ ತಿಳಿದ ಹಾಗೆ ಮಲೆನಾಡಿನ ಭಾಗದ ಒಳಗಡೆಯಲ್ಲಿ ಅಪ್ಪಟ ಮಲೆನಾಡಿನ ಮತದಾರರುಗಳು ಒಂದು ರೀತಿ ಒಳಗಡೆ ಪಕ್ಷವನ್ನು ನೋಡುವಂಥದ್ದು, ಆ ಪಕ್ಷದ ಧ್ಯೇಯ ಧೋರಣೆ ತುತ್ತುಗಳ ಬಗ್ಗೆ ತೀರ್ಮಾನ ಮಾಡುವಂಥ ತೀರ್ಮಾನದಾರರಾಗಿರ್ತಾರೆ. ಆದರೆ ಬಯಲುಸೀಮೆ ಮತ್ತು ಅರೆಮಲೆನಾಡಿನ ಮತದಾರರಿದ್ದಾರಲ್ಲ, ಅವರು ಹೆಚ್ಚು ಒತ್ತು ಕೊಡೋದು ಸ್ಥಳೀಯವಾಗಿರುವಂಥ ಅಂಶಗಳ ಕಡೆ ಗಮನ ಕೊಡ್ತಾರೆ. ಹಾಗಾಗಿ ಇಲ್ಲಿ ಸಾರಾಸಗಟಾಗಿ ನಾವು ಎಲ್ಲರನ್ನೂ ಒಟ್ಟು ಸೇರಿಸಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನನಗನ್ನಿಸ್ತಾ ಇದೆ, ಈ ಮಲೆನಾಡಿನ ಬಗ್ಗೆ ಈ ಸಮೀಕ್ಷೆ ಏನು ಹೇಳ್ತಾ ಇದೆ ಇದರೊಳಗಡೆಯಲ್ಲಿ ಆ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಟ್ರೆಂಡ್ ಏನು ಮಲೆನಾಡಿನ ಕರ್ನಾಟಕದ ಒಳಗಡೆಯಲ್ಲಿ ನೀವೇನು ಒಂದು ಟ್ರೆಂಡ್ ತೋರಿಸ್ತಾ ಇದ್ದೀರಿ, ಆಲ್ಮೋಸ್ಟ್ ಎಲ್ಲ ಪಕ್ಷಗಳಿಗೂ ಕೂಡ ಸಮಾನ ಹಂಚಿಕೆಯಾಗಿರೋ ಥರ ಮಾಡಿರೋದ್ರಿಂದ ಇದರೊಳಗಡೆ ಯಾರೂ ಬೇಸರ ಮಾಡ್ಕೋಬೇಡ್ರಪ್ಪ, ಯಾರೂ ಕೊರಗಬೇಡ್ರಪ್ಪ ಅನ್ನೋ ಥರದಲ್ಲಿ ಹಾಸನದ ವಿಚಾರದಂಗೆಲ್ಲ ಹೇಳೋಕ್ಕಾಗಲ್ಲ ಅಂತ. ಅದೆಲ್ಲ ನಾನು ಹೇಳಿದಲ್ಲ, ಏಕೆಂದರೆ ನಾನು ಅದಕ್ಕೆ ಒಂದು ಹೇಳಿದೆ ಹಾಸನದ ಪ್ರಶ್ನೆ ಅಂತಲ್ಲ, ಏಕೆಂದರೆ ನಾನು ಅದಕ್ಕೆ ಒತ್ತು ಕೊಟ್ಟು ಹೇಳಿದೆ, ಸ್ಥಳೀಯವಾಗಿರೋ ಕಾರಣಗಳು ಹೆಚ್ಚು ಪ್ರಭಾವ ಬೀರ್ತವೆ ಅಂತ ಹೇಳಿದೆ. ಸ್ಥಳೀಯವಾಗಿರೋ ಕಾರಣಗಳು ಅಂದರೆ ಹಾಸನ ಜಿಲ್ಲೆಯ ಒಳಗಡೆ 7 ಕ್ಷೇತ್ರಗಳಲ್ಲಿ ಯಾವುದು ಅಂದರೆ ಅಲ್ಲಿ ಬರೋ ಫ್ಯಾಕ್ಟರ್ಸ್ಗಳೇ ಬೇರೆ. ಇಲ್ಲಿ ಇಡೀ ರಾಜ್ಯ ಮಟ್ಟದ ಪಾಲಿಸಿ, ಪ್ರೋಗ್ರಾಮ್, ಪ್ರಿನ್ಸಿಪಲ್ಸ್, ಪಾಲಿಟಿಕ್ಸ್ ಅದೆಲ್ಲ ಅವರು ತಕ್ಷಣ ತಮ್ಮ ಜಿಲ್ಲೆಯ ಒಳಗಡೆಯಲ್ಲಿ ಏನು, ತನ್ನ ಕ್ಷೇತ್ರದಲ್ಲಿ ಏನು ಅನ್ನೋದನ್ನು ಮತ್ತಾರು ಮೊದಲು ಆದ್ಯತೆ ಕೊಟ್ಕೋತಾರೆ. ಸ್ಥಳೀಯ ಸಮಸ್ಯೆಗಳಿದ್ದಾವಲ್ಲ,
ಈ ಸ್ಥಳೀಯ ಸಂಸ್ಥೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಮತದಾರರ ಮೇಲೆ ಪ್ರಭಾವ ಬೀರುವಂತ ಎರಡು ಚುನಾವಣೆಗಳಲ್ಲಿ, ಒಂದು ಗ್ರಾಮ ಪಂಚಾಯತಿ ಚುನಾವಣೆ, ಮತ್ತೊಂದು ವಿಧಾನಸಭೆ ಚುನಾವಣೆ. ಇಲ್ಲಿ ಕೂಡ ರಾಜ್ಯದ ಸಮಸ್ಯೆಗಳ ಜೊತೆಗೆ ಸ್ಥಳೀಯ ಸಂಸ್ಥೆಗಳು. ಈಗ ನಿಮ್ಮ ಪಕ್ಷಕ್ಕೆ ಪುಟ್ಟೇಗೌಡರು ಮತ್ತೆ ವಿಶ್ವನಾಥ್ ಏನಾದ್ರೂ ಹೊಡೆತ ಕೊಡ್ಬೋದಾ? ನಾನು ಹೇಳಿನಲ್ಲ, ಹಾಸನದ ಒಳಗಡೆಯಲ್ಲಿ ಇಂಥ ಅನೇಕ ಬಾರಿ ಈ ಥರದ ಪಕ್ಷತ್ಯಾಗ, ಪಕ್ಷಾಂತರ, ದೇವೇಗೌಡರ ಕ್ಯಾಂಪಿಂದ ಹೊರಗಡೆ ಹೋಗಿದ್ದು ಅನ್ನೋದು ಘಟಾನುಘಟಿಗಳು ಹೋಗಿದ್ದೆಲ್ಲ ಆಗೋಗಿದೆ. ಆವಾಗಲೂ ಕೂಡ ಹಾಸನ ಜೆ ಡಿ ಎಸ್ ಜನತಾ ಪರಿವಾರದ ಭದ್ರಕೋಟೆಯಾಗೆ ಉಳ್ಕೊಂಡು ಬಂದಿದೆ. ಆದ್ದರಿಂದ ನನಗೇನು ಆತಂಕ ಇಲ್ಲ. ಓಕೆ, ಫೈನ್. ಏನಂದಿರಿ ಮನ್ಸೂದನ್? ಮಲೆನಾಡಿನ ಬಗ್ಗೆ ವ್ಯಾಖ್ಯಾನ ಮಾಡಬೇಕಾದಾಗ, ಒಂದು ಕಾಲದಲ್ಲಿ ರಾಮ ಮನೋಹರ್ ಲೋಹಿಯಾ ಅವರ ವಾದದಲ್ಲಿ ಬಂದಂಥ ನಮ್ಮ ಗೋಪಾಲ್ ಗೌಡರು, ಅವರ ನಂತರದಲ್ಲಿ ಬಂದಂಥ ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ಕುಣಂದೂರು ಲಿಂಗಪ್ಪ, ಇವರ ಒಂದು ಪ್ರಭಾವದಲ್ಲಿ ಇದ್ದಂಥದ್ದನ್ನು ನಾವು ಮಲೆನಾಡನ್ನು ಕಾಣ್ತೇವೆ. ಸಮಾಜವಾದದ ಪ್ರಭಾವ ಇದ್ದಂಥದ್ದು. ಚಂದ್ರೇಗೌಡರು ಅದೇ ಜಾಗದಿಂದ ನಿಂತವರು, ಅದೇ ಜಾಗದಿಂದ ರಾಜಕಾರಣ ಮಾಡಿದಂಥವ್ರು, ತೀರ್ಥಹಳ್ಳಿ ನಡೆದಂಥವ್ರು. ಆದರೆ ಎಲ್ಲೋ ಒಂದು ಕಡೆ ಸಮಾಜವಾದ ನೆಲೆ ಕಳ್ಕೊಂಡಂಥ ಸಮಯದಲ್ಲಿ ನಿಧಾನಕ್ಕಾಗಿ ಒಂದು ಒಪ್ಕೋಬೇಕಾಗತ್ತೆ. ಶಿವಮೊಗ್ಗ ಜಿಲ್ಲೆ ಪ್ರತಿಭಾವಂತರ ಜಿಲ್ಲೆ ನೀವು ಹೌದು ನೋಡಿ. ಸಾಹಿತ್ಯಗಳ ಕ್ಷೇತ್ರದಲ್ಲೂ ಕೂಡ ಹಾಗಿಲ್ಲ, ಬಹಳ ದೊಡ್ಡ ಪ್ರಭಾವ ಇದ್ದಂತ. ಒಂದೇ ಅಲ್ಲ ರೀ, ನಾನು ಹೇಳ್ತಾ ಇರೋದು ಬಹುಶಃ ಕರ್ನಾಟಕದಲ್ಲಿ ಬಹಳ ದೊಡ್ಡ ಸ್ವಾತಂತ್ರ್ಯ ಹೋರಾಟದ ಚಳವಳಿ ನಡೆದಿರುವಂಥದ್ದು ಶಿವಮೊಗ್ಗ ಜಿಲ್ಲೆನಲ್ಲಿ. ಈಸೂರಿನಲ್ಲಿ 5-6 ಜನ ಒಟ್ಟಿಗೆ ನೇಣಾಕಂತದ್ದನ್ನು ಸಹ ನಾವು ಕಂಡಿದ್ದೀವಿ ಈಸೂರಿನ ಚಿರಂಜೀವಿ. ಅದು ಒಂದು ನಾನು ಹೇಳ್ತಾ ಇರೋದು ಏನಂತಂದ್ರೆ, ಅಲ್ಲಿಯ ಜನ ಒಂದು ತತ್ವಕ್ಕೆ ಸಿದ್ಧಾಂತಕ್ಕೆ ಬದ್ಧರಾಗಿ ಬಂದಂಥ ಜನಗಳಿದ್ದಾರೆ. ಅವರು ನಿಧಾನಕ್ಕೆ ಓವರ್ ಎ ಪೀರಿಯಡ್, ಒಂದು ಓವರ್ ಎ ಡಿಕೇಡ್ ನನಗನ್ನಿಸ್ತಾ ಇರುವಂಥದ್ದು, ಸಮಾಜವಾದ ನೆಲೆ ಕಳ್ಕೊಂಡಂಥ ನಂತರದಲ್ಲಿ ಅದು ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳಿಗೆ ಬಂದಂಥದ್ದನ್ನು ನಾವು ಕಂಡಿದ್ದೇವೆ ಈಗ. ಹಾಗಾಗಿ ನೀವು ಈ ಮಲೆನಾಡಿನ ಪ್ರದೇಶದಲ್ಲಿ ಚಿಕ್ಕಮಗಳೂರು, ಕೊಡಗು, ಶಿವಮೊಗ್ಗ, ಹಾಸನದಲ್ಲಿ ಬಿ ಜೆ ಪಿಗೆ ಏನೂ ಇಲ್ಲ ಅಂತ ತೋರಿಸಿದ್ದೀರಿ. ಆದರೆ ಒಂದು ಕಾಲದಲ್ಲಿ 4 ಸೀಟ್ಗಳನ್ನ ನಾವು ಗೆದ್ದಿದ್ವಿ. ಅರಕಲಗೂಡು, ಸಕಲೇಶ್ಪುರ, ಆನಂತರದಲ್ಲಿ ಬೇಲೂರು ಮತ್ತು ಅರಸೀಕೆರೆ. ಹಾಸನ 5 ಸೀಟ್ಗಳನ್ನ ನಾವು ಗೆದ್ದಂಥದ್ದು ಇತಿಹಾಸ. ಗೆದ್ದಂಥವ್ರು ಆಮೇಲೆ ಅಲ್ಲ ಗೆದ್ದಂಥವ್ರು ಎಲ್ಲೆಲ್ಲೋ ಹೋದ್ರು ಅಲ್ಲೆಲ್ಲ ಆಗಿದ್ದನ್ನು ನಾವು ಕಂಡಿದ್ದೇವೆ. ಅದೇ ಒಂದು ನಾನು ಹೇಳ್ತಾ ಇರುವಂಥದ್ದು ಏನಂದರೆ, ಎಲ್ಲೋ ಒಂದು ಕಡೆಗೆ ಬಿ ಜೆ ಪಿಗೆ ನೆಲೆಯೇ ಇಲ್ಲ ಹಾಸನ ಜಿಲ್ಲೆಯಲ್ಲಿ ಅಂತ ಅನ್ನುವಂಥ ಸ್ಥಿತಿ ಇಲ್ಲ. ಮದ್ದಾರಿದ್ದಾರೆ, ನೆಲೆ ಇದೆ. ಈ ಹಿನ್ನೆಲೆಯಲ್ಲಿ ನನಗೆ ಅನ್ನಿಸ್ತಾ ಇರುವಂಥದ್ದು, ನಿಮ್ಮ ಸಮೀಕ್ಷೆಯಲ್ಲಿ ಒಂದು ಮಾತು ದತ್ತ ಅವರು ಹೇಳಿದ ರೀತಿ ಏನಾದ್ರು ಎಲ್ರಿಗೂ ಸಮಾನವಾಗಿ ತೆಗೆದುಕೊಳ್ಳುವಂಥ ಒಂದು ಅವಕಾಶ ಇದೆ ಅಂತ ಹೇಳಿದ್ರಿ. ಆದರೆ ನನಗನ್ನಿಸ್ತಾ ಇರೋದು ಏನಂತಂದರೆ, ಮಲೆನಾಡು ಬಿ ಜೆ ಪಿಯ ಒಂದು ಭದ್ರವಾದಂಥ ಕೋಟೆ ಇದೆ. ಇದರಲ್ಲಿ ನೀವು ಚಿಕ್ಕಮಗಳೂರಿನಲ್ಲಿ 7 ಗೆದ್ದಂಥದ್ದನ್ನು 2 ತೋರಿಸುವಂಥದ್ದು ಅದು ಅಷ್ಟು ಸರಿ ಅಂತ ನನಗನ್ನಿಸ್ತಾ ಇದೆ. ಈ ಥರದ್ದು ನಮಗೆ ಇನ್ನೂ ಹೆಚ್ಚಿನ ಸ್ಥಾನ ಮತ್ತಷ್ಟು ಚರ್ಚೆ ಮಾಡ್ತೀನಿ.